ಶಾಂತಿಗಿರಿಯಲ್ಲಿ ದೇಶಭೂಷಣ ಸಮುದಾಯ ಭವನ ಲೋಕಾರ್ಪಣೆ. ಭವನ ನೋಡಿ ತೃಪ್ತಿ ಮೂಡಿದೆ. ಇದರಲ್ಲಿ ಜೈನ ಸಮಾಜದ ಒಗ್ಗಟ್ಟು ಕಾಣಿಸುತ್ತಿದೆ. ಪ್ರಕಾಶ್ ಹುಕ್ಕೇರಿ, ಆಚಾರ್ಯ ದೇಶಭೂಷಣ ಸಮುದಾಯ ಭವನ ಸುಂದರ ಹಾಗೂ ವಿಶಾಲವಾಗಿ ಕಾಣುತ್ತಿದೆ. ಅದನ್ನು ನೋಡಿ ಮನಸ್ಸಿನಲ್ಲಿ ತೃಪ್ತಿ ಮೂಡಿದೆ. ಇಲ್ಲಿ ಮುಖ್ಯವಾದದ್ದು ಜೈನ ಸಮುದಾಯದ ಒಗ್ಗಟ್ಟು ಎದ್ದು ಕಾಣುತ್ತಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಹೇಳಿದ್ದಾರೆ. ಅವರು ಚಿಕ್ಕೋಡಿ ತಾಲೂಕಿನ ಕೋತಲಿ ಕುಪ್ಪಾನವಾಡಿಯ ಶಾಂತಿಗಿರಿ ಪರ್ವತದ ಆಚಾರ್ಯ ದೇಶಭೂಷಣ ಸಮುದಾಯ ಭವನದ ಲೋಕಾರ್ಪಣೆ ಸಮಾರಂಭದ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡುತ್ತಿದ್ದರು. ಈ ಭವನ ನಿರ್ಮಾಣಕ್ಕಾಗಿ ಸಂಸದರ ನಿಧಿಯಿಂದ 20 ಲಕ್ಷ ರೂಪಾಯಿ ಹಾಗೂ ಅಲ್ಪಸಂಖ್ಯಾತರ ಖಾತೆಯಿಂದ 30 ಲಕ್ಷ ರೂಪಾಯಿ ನೀಡಿದ್ದೇವೆ. ಸುಮಾರು 2.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿರುವ ಸಮುದಾಯ ಭವನ ಭವಿಷ್ಯದಲ್ಲಿ ಜೈನ ಸಮುದಾಯಕ್ಕೆ ಸ್ಫೂರ್ತಿಯಾಗಲಿದೆ ಎಂದರು. ಸಾನ್ನಿಧ್ಯ ವಹಿಸಿದ್ದ ಸ್ವಸ್ತಿ ಶ್ರೀ ಜಿನಸೇನಾ ಭಟ್ಟಾರಕ ಪಟ್ಟಾಚಾರ್ಯ ಶ್ರೀಗಳು ಆಶೀರ್ವಚನ ನೀಡಿ ಶಾಂತಿಗಿರಿ ಪರ್ವತದಲ್ಲಿ ಆಚಾರ್ಯ ದೇಶಭೂಷಣ ಸಮಾಜ ನಿರ್ಮಾಣ ಕಾರ್ಯ ಅತ್ಯಂತ ಉತ್ತಮವಾಗಿ ನಡೆದಿದೆ. ಭವಿಷ್ಯದಲ್ಲಿ ಜೈನ ಸಮುದಾಯಕ್ಕೆ ಈ ಭವನ ಪ್ರೇರಣೆಯಾಗಲಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಕ್ಷೇತ್ರ ಶಾಂತಿಗಿರಿ ಪರ್ವತ ಕಮಿಟಿಯ ಅಧ್ಯಕ್ಷ ನ್ಯಾಯವಾದಿಗಳಾದ ಪಿಆರ್ ಪಾಟೀಲ್ ವಹಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದರು. ದೇಶಭೂಷಣ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು, ಮಂಗಳಾಚರಣೆ ಮತ್ತು ದೇಶಭೂಷಣ ಮಾಧ್ಯಮಿಕ ಶಾಲೆಯ ವಿದ್ಯಾರ್ಥಿಗಳು ಸ್ವಾಗತ ಗೀತೆಯನ್ನು ಪ್ರಸ್ತುತಪಡಿಸಿದರು. ಗಣ್ಯರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನೂತನ ಭವನವನ್ನು ಶಾಸಕ ಪ್ರಕಾಶ್ ಹುಕ್ಕೇರಿ ರಿಬನ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಉಪಸ್ಥಿತರಿದ್ದ ಎಲ್ಲ ಗಣ್ಯರಿಗೆ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಪದ್ಮಾಕರ್ ಪಾಟೀಲ್, ಕಾರ್ಯದರ್ಶಿ ಪಾಸ್ಕೌಡ ಪಾಟೀಲ್, ನಿರ್ದೇಶಕರಾದ ಪಾಯ್ಗೌಡ ಕೋತ್, ಶಾಹು ಜೈನ್, ನಿತಿನ್ ಗಾಂಧಿ, ಕಿರಣ್ ಪಾಟೀಲ್, ಮಾಜಿ ಶಾಸಕ ಕೆಪಿ ಮಗ್ಗೆನವರ್, ತಾತ್ಯಾಸಾಹೇಬ್ ಪಾಟೀಲ್, ಅನಗೌಡ ಪಾಟೀಲ್, ಬಾಳ್ಗೌಡ ಪಾಟೀಲ್, ಶ್ರೀಪಾಲ್ ಬುನ್ನೋಳಿ, ಬಾವುಸಾಹೇಬ್ ಪಾಟೀಲ್, ಸಂದೀಪ್ ಪಾಟೀಲ್, ತಾತ್ಯಾಸಾಹೇಬ್ ಕೋತ್, ಕೋತಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಿತೇಂದ್ರ ಪಾಟೀಲ್, ಕಿರಣ್ ಪಾಟೀಲ್, ಸಂದೀಪ್ ಪಾಟೀಲ್, ನಾಭಿರಾಜ್ ಕೋತ್, ಮಹಾವೀರ್ ಪಾಟೀಲ್, ಸಂತೋಷ್ ಪಾಟೀಲ್, ಪದ್ಮಾಕರ್ ಪಾಟೀಲ್, ತಾತ್ಯಾಸಾಹೇಬ್ ಚೌಗ್ಲಿ, ಕಡಕ್ಲಾಟ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಕೇಶ್ ಚಿಂಚಿನಿ, ಪಟ್ಟಣಕುಡಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿದ್ಯಾಧರ್ ಖಾಗೆ, ವಿವೇಕ್ ಪಾಟೀಲ್ ಸೇರಿದಂತೆ ಶ್ರಾವಕ ಶ್ರಾವಕಿಯರು, ಕಾರ್ಯಕರ್ತರು, ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಸಹಶಿಕ್ಷಕ ಬಾಹುಬಲಿ ಲಕ್ಕನ್ನವರ್ ನಿರೂಪಿಸಿ ವಂದಿಸಿದರು.
ಪಂಚ್ ನ್ಯೂಸ್ಗಾಗಿ ಕೋತಳಿಯಿಂದ ಕೃಷ್ಣ ಅರಗೆ.